ಕೊರೋನಾ ಬಿಸ್ನೆಸ್ ಏರಿಯಾದಲ್ಲಿ ಅತಿ ಹೆಚ್ಚಿನ ಕೊರೋನಾ ಪ್ರಕರಣ, ಅತಿ ಹೆಚ್ಚು ಜನದಟ್ಟಣೆ ಇರುವ ಕಡೆಗಳಲ್ಲಿ ಕೇಸ್ಗಳ ಹೆಚ್ಚಳ ಆಗ್ತಾ ಇದೆ. ಹೋಟೆಲ್ ಮಾಲ್ಗಳು ಇರುವ ಏರಿಯಾಗಳಲ್ಲಿ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಮಾರ್ಕೆಟ್ ವಾಣಿಜ್ಯ ಚಟುವಟಿಕೆ ಹೆಚ್ಚಿರುವಂತಹ ಭಾಗಗಳಲ್ಲಿಯೂ ಕೂಡ ಕೊರೋನಾ ಅಧಿಕವಾಗ್ತಾ ಇದೆ. ಜನದಟ್ಟಣೆ ಜನ ಓಡಾಟ ಹೆಚ್ಚಿರುವ ಕಾರಣ ಸೋಂಕು ವ್ಯಾಪಿಸ್ತಾ ಇದೆ. ಬೆಂಗಳೂರಿನ ಬಿಸ್ನೆಸ್ ಏರಿಯಾಗಳು ಅಂತ ಕನ್ಸಿಡರ್ ಮಾಡುವಂತಹ ಕೆಲ ಏರಿಯಾಗಳಲ್ಲಿ ಯಾಕೆ ಸೋಂಕಿತ ಪ್ರಕರಣಗಳು ಹೆಚ್ಚಿನದಾಗಿ ದಾಖಲಾಗ್ತಾ ಇದೆ ಅಂತ ಅಂದ್ರೆ ಹೋಟೆಲ್ ಇರಬಹುದು, ಮಾಲ್ಗಳಿರಬಹುದು, ಈ ಏರಿಯಾಗಳಲ್ಲಿ ಮಾರ್ಕೆಟ್ ವಾಣಿಜ್ಯ ಚಟುವಟಿಕೆಗಳು ಹೆಚ್ಚು ನಡೆಯುವಂತಹ ಭಾಗಗಳಲ್ಲಿ ಕೊರೋನಾ ಪ್ರಕರಣ ಕಾರಣ ಜನದಟ್ಟಣೆ ಜನರ ಓಡಾಟ ಅಲ್ಲಿ ಹೆಚ್ಚಿರೋದು. ಜನರ ಓಡಾಟ ಜಾಸ್ತಿ ಇದ್ದಾಗ ಸಹಜವಾಗಿ ಸೋಂಕು ವ್ಯಾಪಿಸುವ ಸಂಖ್ಯೆನೂ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ಸೊ ಹೀಗಾಗಿಯೇ ಬೆಂಗಳೂರಿನ ಬಿಸ್ನೆಸ್ ಏರಿಯಾ ಒಂದ್ ರೀತಿ ಕೊರೋನಾ ಹಬ್ ಆಗ್ತಾ ಇದೆ. ಬೆಂಗಳೂರಿನ ಬಿಸ್ನೆಸ್ ಏರಿಯಾದಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ಕಾಣಿಸ್ಕೊಳ್ತಾ ಇದೆ. ದಿನದಿಂದ ದಿನಕ್ಕೆ ಅದು ಡಬಲ್ ಆಗ್ತಾ ಹೋಗ್ತಾ ಇದೆ. ಇದಕ್ಕೆ ಕಡಿವಾಣ ಬೀಳ್ಬೇಕು ಅಂದ್ರೆ ಜನದಟ್ಟಣೆ ಕಡಿಮೆ ಆಗ್ಬೇಕು. ಅದು ಸಾಧ್ಯನಾ ಬಿಸ್ನೆಸ್ ಏರಿಯಾದಲ್ಲಿ? ಚಾನ್ಸೇ ಇಲ್ಲ. ಅತಿ ಹೆಚ್ಚು ಜನದಟ್ಟಣೆ ಇರುವ ಕಡೆಗಳಲ್ಲಿ ಕೇಸ್ಗಳ ಹೆಚ್ಚಳ ಆಗ್ತಾ ಇರೋದು. ಎಲ್ಲಿ ಹೆಚ್ಚೆಚ್ಚು ಜನ ಸೇರ್ಪಡೆ ಆಗ್ತಾರೆ, ಹೋಟೆಲ್ಗಳಿರಬಹುದು, ಮಾಲ್ಗಳಿರಬಹುದು, ಇಂಥ ಕಡೆಗಳಲ್ಲಿ ಕೊರೋನಾ ಪ್ರಕರಣ ಜಾಸ್ತಿ ಆಗ್ತಾ ಇರುತ್ತೆ. ಜನರ ಮೂವ್ಮೆಂಟ್ ಇರುತ್ತೆ. ಒಬ್ರು ಬಂದು ಹೋದ ಕಡೆಗಳಲ್ಲಿ ಮತ್ತೊಬ್ರು ಯಾರೋ ಪಾಸ್ ಆಗಬಹುದು, ಅವ್ರು ಮುಟ್ಟು ಹೋದ ಸ್ಥಳಗಳನ್ನ ಮುಟ್ಟಬಹುದು. ಈ ತರದ ಒಂದು ಘಟನೆಗಳು ಆಗ್ತಾ ಇದೆ. ಮಾರ್ಕೆಟ್ ವಾಣಿಜ್ಯ ಚಟುವಟಿಕೆ ಹೆಚ್ಚಿರುವಂತಹ ಭಾಗಗಳಲ್ಲೂ ಕೂಡ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೊರಟಾಗ ಜನದಟ್ಟಣೆ ಹೆಚ್ಚು, ಜನರ ಓಡಾಟ ಹೆಚ್ಚಿರುವಂತಹ ಕಡೆಗಳಲ್ಲಿ ಕೊರೋನಾ ಸೋಂಕಿನ ಪ್ರಕರಣಗಳು ಸಹಜವಾಗಿ ರೈಸ್ ಆಗ್ತಾ ಹೋಗುತ್ತೆ. ಎಲ್ಲಿ ಡಿಸ್ಟೆನ್ಸ್ ಇರುತ್ತೆ ಅಲ್ಲಿ ಸಾಮಾನ್ಯವಾಗಿ ಸೋಂಕಿನ ಪ್ರಮಾಣ ಕಡಿಮೆ ಇರುತ್ತೆ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಕೊರೋನಾ ಕೇಸ್ಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಬೆಂಗಳೂರಿನ ದಕ್ಷಿಣ ಇರಬಹುದು, ಪೂರ್ವ ಭಾಗ ಇರಬಹುದು, ಈ ಕಡೆಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ಅತಿ ಹೆಚ್ಚಿನ ಜನರ ಓಡಾಟ, ಜನರ ಸೇರುವಿಕೆ ಅಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಹೆಚ್ಚಿನ ಮೂಮೆಂಟ್ ಇರುವಂತಹ ಒಂದು ಪ್ರದೇಶ ಅದಾಗಿರೋದ್ರಿಂದ ಸಹಜವಾಗಿ ಹೋಟೆಲ್ ಮಾಲ್ ಮಾರ್ಕೆಟ್ಗಳು ವಾಣಿಜ್ಯ ಚಟುವಟಿಕೆಗಳು ಹೆಚ್ಚಿರುವಂತಹ ಭಾಗಗಳಲ್ಲಿ ಕೊರೋನಾ ಕೂಡ ಹೆಚ್ಚೇ ಇದೆ. ಬೆಂಗಳೂರಿನ ಬಿಸ್ನೆಸ್ ಏರಿಯಾಗಳಲ್ಲಿ ಯಾಕೆ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಪರ್ಟಿಕ್ಯುಲರ್ ಆಗಿ ಬೆಂಗಳೂರಿನ ದಕ್ಷಿಣ ಮತ್ತು ಬೆಂಗಳೂರಿನ ಪೂರ್ವ ಭಾಗದಲ್ಲೇ ಯಾಕೆ ಅನ್ನೋದನ್ನ ಟ್ರ್ಯಾಕ್ ಮಾಡ್ತಾ ಹೊರಟಾಗ ಸಿಕ್ಕಂತಹ ಉತ್ತರ ಇದು. ಹೋಟೆಲ್ಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಹೋಗ್ತಾರೆ, ಮಾಲ್ಗಳಲ್ಲೂ ಕೂಡ ಜನರ ಸೇರ್ಪಡೆ ಹೆಚ್ಚು, ಮಾರ್ಕೆಟ್ಗಳಲ್ಲಂತೂ ಹೇಳೋದೇ ಬೇಡ, ನಾವು ಪದೇ ಪದೇ ದೃಶ್ಯಗಳಲ್ಲಿ ತೋರಿಸಿದ್ದೀವಿ ಹೇಗೆ ಅಂತರವನ್ನ ಮರೆತಿದ್ದಾರೆ, ಮಾಸ್ಕ್ ಅನ್ನ ಹಾಕೊಳ್ಳಲ್ಲ. ವ್ಯಾಪಾರಿಗಳಿರಬಹುದು ಅಥವಾ ಖರೀದಿಗೆ ಹೊರಟಂತವರಿರಬಹುದು, ಎಲ್ಲರೂ ಕೂಡ ಕೊರೋನಾ ಭಯವನ್ನ ಮರೆತಂತಹ ಪರಿಣಾಮವಾಗಿ ಕೊರೋನಾ ಪ್ರಕರಣ ಮಾರ್ಕೆಟ್ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನದಟ್ಟಣೆ ಇರುವಂತಹ ಪ್ರದೇಶಗಳಾಗಿರುವಂತಹ ಮಾಲ್ಗಳು ಹೋಟೆಲ್ಗಳು ವಾಣಿಜ್ಯ ಚಟುವಟಿಕೆಗಳು ಹೆಚ್ಚಿರುವಂತಹ ಕಡೆಗಳಲ್ಲಿ ಕೊರೋನಾ ಕೂಡ ಹೆಚ್ಚೆಚ್ಚು ವ್ಯಾಪಿಸ್ತಾ ಇದೆ. ಇದಕ್ಕೆ ಬ್ರೇಕ್ ಬೀಳ್ಬೇಕು ಅಂದ್ರೆ ಜನರ ಓಡಾಟ ಕಡಿಮೆ ಆಗಬೇಕು. ಆದ್ರೆ ವಾಣಿಜ್ಯ ಚಟುವಟಿಕೆ ಹೆಚ್ಚಿರುವ ಜಾಗದಲ್ಲಿ ಇದು ಸಾಧ್ಯನಾ ಅಂದ್ರೆ ಖಂಡಿತ ಇಲ್ಲ ಅನ್ನುವಂತಹ ಉತ್ತರ ಬರ್ತಾ ಇದೆ. ಇವಾಗ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್. ಮಾದೇಶ್, ಬಿಸ್ನೆಸ್ ಏರಿಯಾಗಳನ್ನ ಯಾಕೆ ಕೊರೋನಾ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹುಡುಕ್ತಾ ಹೊರಟಾಗ ಸಿಕ್ಕಂತ ಉತ್ತರ, ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರ ಓಡಾಟ ಇರುತ್ತೆ ಅಂತ. ಬಟ್ ಇದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದಂತೂ ಪಕ್ಕ. ಆದ್ರೆ ಇದನ್ನ ಅರ್ಥಕೊಂಡು ಬಾಳೋದ್ರಲ್ಲಿ ಒಂದು ಉತ್ತರವನ್ನ ಕಂಡುಕೊಳ್ಬಹುದು, ಕಂಟ್ರೋಲ್ ಮಾಡಬಹುದು ಅನ್ನುವಂತ ಲಕ್ಷಣ ತೋರಿಸ್ತಾ ಇದೆಯಾ ದಿವ್ಯಾ? ಇದು ಆರೋಗ್ಯ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು ಕೂಡ ಇದೆ. ಅಂದ್ರೆ ಪಾದರಾಯನಪುರ ಹಾಗೆ ಬಾಪೂಜಿ ನಗರ ಅಂದ್ರೆ ಅವೆರಡು ಪ್ರದೇಶಗಳಲ್ಲಿ ಅಂದ್ರೆ ಎರಡು ವಾರ್ಡ್ಗಳಲ್ಲಿ ಯಾವಾಗ ಕರೋನಾ ಪಾಸಿಟಿವ್ಗಳು ಹೆಚ್ಚಾಯಿತು ಆ ಸಂದರ್ಭದಲ್ಲಿ ನಾವು ಅದನ್ನ ಮಾನಿಟರಿಂಗ್ ಮಾಡುವಂಥದ್ದು, ಹಾಗೆ ರ್ಯಾಂಡಮ್ ಟೆಸ್ಟ್ಗಳನ್ನ ಮಾಡುವಂಥದ್ದು ಇವೆಲ್ಲವೂ ಕೂಡ ಒಂದು ರೀತಿ ಚೆನ್ನಾಗಿ ಆಗ್ತಾ ಇತ್ತು, ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಕೂಡ ಆಗ್ತಾ ಇತ್ತು. ಆದ್ರೆ ಯಾವಾಗ ಅನ್ಲಾಕ್ ಒನ್ ಪಾಯಿಂಟ್ ಓ ಆಯ್ತು, ಆ ಶುರುವಾಯಿತು, ಆಗ್ಲಿಂದ ನಮಗೆ ಕಂಟ್ರೋಲ್ ಸಿಗೋದಕ್ಕೆ ಕಷ್ಟ ಆಯ್ತು ಅನ್ನುವಂಥದ್ದು. ಅಂದ್ರೆ ಈ ವೆಸ್ಟ್ ಝೋನ್ ಏನಿದೆ ಹಾಗೆ ಸೌತ್ ಝೋನ್ ಏನಿದೆ ಇಲ್ಲಿ ಕಮರ್ಷಿಯಲ್ ಕೆಲಸಗಳನ್ನು ಮಾಡುವಂಥದ್ದು ಹಾಗೆ ವ್ಯಾಪಾರಿಗಳಿರುವಂಥದ್ದು ಹೆಚ್ಚು, ಹಾಗೆ ಮನೆಗಳು ಕೂಡ ಜನಸಾಂದ್ರತೆ ಏನಿದೆ ಅದು ಕೂಡ ಸಾಕಷ್ಟು ಒತ್ತೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಕಂಟ್ರೋಲ್ ಮಾಡುವಂಥದ್ದು ನಮಗೂ ಕೂಡ ಕಷ್ಟ ಆಯಿತು. ಹಾಗೆ ಜನ ಕೂಡ ಇದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಶುರುವಾಯಿತು. ಅಂದರೆ ಯಾವಾಗ ಪಾದರಾಯನಪುರ ಬಾಪೂಜಿ ನಗರ ಇತ್ತು, ಬಾಪೂಜಿ ನಗರ ಅಂದರೆ ಅಲ್ಲೂ ಕೂಡ ಜನ ನೆಗ್ಲೆಕ್ಟ್ ಮಾಡ್ತಿದ್ರು, ನಿರ್ಲಕ್ಷ್ಯ ತೋರ್ತಿದ್ರು, ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಕೂಡ ಪ್ರಾರಂಭದಲ್ಲಿ ನಮ್ಗೆ ಕಷ್ಟ ಆಯಿತು, ನಂತರ ನಾವು ಅದನ್ನು ಮೇಂಟೈನ್ ಮಾಡುವಂಥದ್ದು, ಮಾನಿಟರಿಂಗ್ ಮಾಡುವಂಥದ್ದು ಇವೆಲ್ಲ ಕೆಲಸಗಳು ಕೂಡ ನೀಟಾಗಿ ಆಗ್ತಾ ಹೋಯಿತು, ನಂತರ ಅದನ್ನು ಕಂಟ್ರೋಲ್ಗೆ ತಂದ್ವಿ. ಆದರೆ ಈಗ ವೆಸ್ಟ್ ಝೋನ್ ಹಾಗೆ ಸೌತ್
ಝೋನ್ ಏನಿದೆ ಇಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆ ಸೋಂಕಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇದು ಯಾಕೆ ಕಾರಣ ಅನ್ನುವಂತದನ್ನ ಅವರೇ ವಿವರಿಸಿರುವಂತದ್ದು ಏನಂದ್ರೆ ಅವರು ಹೇಳುವಂತ ಪ್ರಕಾರ ಇದು ವಾಣಿಜ್ಯ ಕೆಲಸಗಳು ಅಂದ್ರೆ ವಾಣಿಜ್ಯ ಕೆಲಸಗಳು ನಡೆಯುವಂತ ಜಾಗ ಹಾಗೆ ವ್ಯಾಪಾರ ನಡೆಯುವಂತ ಜಾಗ ಆಗಿರುವಂತದ್ದು ಈ ಎರಡು ಝೋನ್ಗಳಲ್ಲಿ ಹೆಚ್ಚಾಗಿ ಅದರಿಂದಾಗಿ ಈ ಸೋಂಕನ್ನ ನಾವು ತಡೆಯೋದಕ್ಕೆ ಕಷ್ಟ ಆಗ್ತಿದೆ ಅನ್ನುವಂತ ಮಾತನ್ನ ಕೂಡ ಅವರು ಹೇಳ್ತಾರಂತದ್ದು ಅದರಿಂದಾಗಿ ಸೋಂಕು ಹೆಚ್ಚಾಗ್ತಿದೆ ಅನ್ನುವಂತದ್ದು ದಿವ್ಯಾಲಿ ಸೊ ಹಾಗಿದ್ರೆ ಇದು ಕರೋನಾ ಹಬ್ಬ ಆಗ್ತಾ ಇದೆ ಇದನ್ನ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತ ಪರಿಸ್ಥಿತಿಗೆ ಕೈಚಲ್ ಬಿಟ್ಟಿದ್ಯಾ ಆರೋಗ್ಯ ಇಲಾಖೆ ಅಥವಾ ಬದಲಿ ಮಾರ್ಗಗಳನ್ನು ಇಲ್ಲೂ ಕಂಡುಕೊಳ್ಳಬಹುದು ಅನ್ನುವಂಥದ್ದನ್ನು ಏನಾದರೂ ಥಿಂಕ್ ಮಾಡ್ತಾ ಇದ್ದಾರಾ ಖಂಡಿತವಾಗ್ಲೂ ಅವರು ಹೇಳುವಂತ ಪ್ರಕಾರ ಈಗ ದಿವ್ಯಾ ಅಂದ್ರೆ ನಮ್ಮ ಕೈ ಮೀರಿದೆ ಅನ್ನೋ ತರದ ಮಾತುಗಳು ಇರುವಂತದ್ದು ಯಾಕಂದ್ರೆ ಅವರು ಹೇಳುವಂತ ಮಾತುಗಳನ್ನ ಗಮನಿಸಿದ್ರೆ ಅವರು ಇಲ್ಲ ಕಂಟ್ರೋಲ್ಗೆ ಸಿಕ್ತಿಲ್ಲ ಅನ್ನುವಂತ ಮಾತಿದೆ ಹಾಗೆ ಅದನ್ನ ಕಂಟ್ರೋಲ್ ಮಾಡೋದು ಕಷ್ಟ ಅನ್ನುವಂತ ಮಾತಿದ್ಯಲ್ಲ ಅದು ಒಂದು ರೀತಿ ಓ ಮುಂದಕ್ಕೆ ಈ ಹಬ್ಬಾಗಿ ಪರಿವರ್ತನೆ ಆಗ್ಬಿಡುತ್ತಾ ಸೋಂಕು ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನುವಂಥದ್ದು ಅಂದ್ರೆ ಬೇರೆ ಝೋನ್ಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಾವು ಈ ವೆಸ್ಟ್ ಹಾಗೆ ಸೌತ್ ಏನಿದೆ ಪ್ರತಿನಿತ್ಯವೂ ಕೂಡ ಅಂದ್ರೆ ಈಗ ಒಂದು ವಾರದಿಂದ ಏನು ನಾವು ಸೋಂಕೇನು ಕಾಣ್ತಿದೀವಿ ಬೆಂಗಳೂರಿನಲ್ಲಿ ಗಣನೀಯವಾಗಿ ಹೆಚ್ಚಾಗ್ತಾ ಇರುವಂತ ಈ ಕರೋನಾ ಪಾಸಿಟಿವ್ ಸಂಖ್ಯೆ ಏನಿದೆ ಇದು ಮೆಜಾರಿಟಿ ಕೇಸಸ್ ಏನಿದಾವೆ ಅವೆಲ್ಲವೂ ಕೂಡ ಈ ವೆಸ್ಟ್ ಝೋನ್ ಹಾಗೆ ಸೌತ್ ಝೋನ್ ಅನ್ನೇ ಜಾಸ್ತಿ ಬರ್ತಾ ಇರುವಂಥದ್ದು ಅಂದ್ರೆ ಇದರಿಂದಾಗಿ ಈಗ ಆತಂಕವನ್ನು ಅವರು ಕೂಡ ವ್ಯಕ್ತಪಡಿಸಿರುವಂಥದ್ದು ಹಾಗೆ ಒಂದು ರೀತಿ ಸಾಧ್ಯ ಆಗಲ್ವೇನೋ ಅನ್ನೋ ತರದ ಮಾತುಗಳು ಕೂಡ ಆರೋಗ್ಯಾಧಿಕಾರಿಗಳು ಹೇಳ್ತಾ ಇರುವಂಥದ್ದು ಅಂದ್ರೆ ಕಂಟ್ರೋಲ್ಗೆ ಸಿಕ್ತಿಲ್ಲ ಅನ್ನುವಂತ ಮಾತುಗಳೇನಿದ್ದಾವೆ ಇದನ್ನೆಲ್ಲ ಗಮನಿಸಿದ್ರೆ ಜನನೇ ಎಚ್ಚೆತ್ತುಕೊಳ್ಬೇಕು ಜನರೇ ಈ ಲಾಕ್ಡೌನ್ ಅನ್ನುವಂಥದ್ದು ಏನಿದೆ ಸೆಲ್ಫ್ ಲಾಕ್ಡೌನ್ ಮಾಡ್ಕೋಬೇಕು ಆ ತರದ ಮಾತುಗಳು ಕೂಡ ಈಗ ಆರೋಗ್ಯಾಧಿಕಾರಿಗಳು ಹೇಳ್ತಾ ಇರುವಂಥದ್ದು ಇವೆಲ್ಲವನ್ನು ಕೂಡ ಅವರು ಮೆನ್ಷನ್ ಮಾಡಿರೋದ್ರಿಂದ ನಿಜಕ್ಕೂ ಹಬ್ಬಾಗಿ ಪರಿವರ್ತನೆ ಆಗುತ್ತಾ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಹಾಗೆ ಈಗಾಗಲೇ 40,000 ದಾಟುತ್ತೆ ಅನ್ನುವಂಥ ಆತಂಕದ ವಿಚಾರ ಏನು ತಜ್ಞರು ಹೇಳಿದ್ದಾರೆ ಇವೆಲ್ಲವನ್ನ ಕೂಡ ಗಮನಿಸ್ತಾ ಇದ್ರೆ ಹಾಗೆ ಇದು ವೆಸ್ಟ್ ಹಾಗೆ ಸೌತ್ ಝೋನ್ ಏನಿದೆ ಇದು ಈ ಜುಲೈ ತಿಂಗಳು ನಿಮ್ಮೆಲ್ಲ ಮಾಹಿತಿ